Hi friends, welcome back to my channel. Ivattin video dalli bandu first trimester alli nimge pregnancy confirm aadmele yav reeti 3 months varigunu adhe second trimester start ago varigunu tumbha husharagirbekagutte yake tumbha aa ondu time ana bandu tumbha precious anta heltare nodana. So modaladagi neevu pregnancy agidira confirm agide andre already nimge bandu 45 days 250 days melene agirutte kelavarge bandu 50 days melene nimge ಕನ್ಫರ್ಮ್ ಆಗೋದು ಕೆಲವರಿಗೆ 45 days ಅಬೋ ಆಗುತ್ತೆ ಯಾಕಂದ್ರೆ ಅದು ಹೆಚ್ ಸಿ ಜಿ ಹಾರ್ಮೋನ್ ಅನ್ನೋದು ಬಂದು ಪ್ರೆಗ್ನೆಂಟ್ ಆದ್ಮೇಲೆ ನಿಮ್ಗೆ ಯೂರಿನ್ ಅಲ್ಲಿ ಕಾಣಿಸ್ಕೊಳ್ಳೋದು. ಸೊ ಬ್ಲಡ್ ಅಲ್ಲಿ ಸ್ವಲ್ಪ ದಿವಸ ಆದ್ಮೇಲೆ ಕಾಣಿಸ್ಕೊಳುತ್ತೆ, ಆವಾಗ ನಿಮ್ಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ ಅಂತ ಅರ್ಥ. ಓಕೆ, ಆವಾಗ ನೀವು ಒಂದೂವರೆ ತಿಂಗಳು ಪಾಪುಗೆ ನೀವು ಗರ್ಭಿಣಿ ಆಗಿರ್ತೀರಾ. ಓಕೆನಾ? ಸೊ ಈ ಟೈಮಲ್ಲಿ ಎಷ್ಟೆಲ್ಲ ಹುಷಾರಾಗಿರ್ಬೇಕು, ಯಾವ ರೀತಿ ಎಲ್ಲ ಪ್ರಿಕಾಷನ್ಸ್ ಫಾಲೋ ಮಾಡಬೇಕು, ಏನನ್ನ ಅವಾಯ್ಡ್ ಮಾಡಬೇಕು, ಏನನ್ನ ಹುಷಾರಾಗಿರ್ಬೇಕು ಅಂದರೆ ತಗೋಬೇಕಾಗುತ್ತೆ ಅದನ್ನೆಲ್ಲ ನೋಡೋಣ. ಸೊ ಫಸ್ಟಾಗಿ ನೀವು ಈಗ ಪ್ರೆಗ್ನೆಂಟ್ ಆಗಿದ್ದೀರಾ, ನಿಮ್ಗೀಗ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದೆ ಅಂದರೆ ನೀವಿರಬೇಕಾಗಿರುವಂಥ ಹುಷಾರು ಏನಪ್ಪ ಅಂತಂದರೆ ಒಂಥರ ಲಾಂಗ್ ಜರ್ನೀಸ್ನೆಲ್ಲ ನೀವು ಬಂದು ಮಾಡಬಾರ್ದು. ತುಂಬ ಜರ್ನೀಸ್ನ ನೀವು ಮಾಡಿದ್ರಿ ಅಂದರೆ ಖಂಡಿತವಾಗ್ಲೂ ಅದು ಪಾಪು ಬಂದು ಇಂಪ್ಲಾಂಟೇಷನ್ ಆಗುವಂಥ ಟೈಮಲ್ಲಿ ಖಂಡಿತವಾಗ್ಲೂ ತೊಂದರೆ, ಬ್ಲೀಡಿಂಗ್ ಆಗುವಂಥ ಚಾನ್ಸಸ್ ಇರುತ್ತೆ, ಮಿಸ್ಕ್ಯಾರೇಜ್ ಆಗುವಂಥ ಚಾನ್ಸಸ್ಸು ಇರುತ್ತೆ. ಕೆಲವ್ರಿಗೆ ಬಂದು ಯುಟ್ರಸ್ಸು ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಕೆಲವ್ರಿಗೆ ಬಂದು ಅನ್ಹೆಲ್ದಿ ಆಗಿರುತ್ತೆ, ಕೆಲವ್ರಿಗೆ ಸ್ಟ್ರಾಂಗ್ ಆಗಿ ಹೆಲ್ದಿ ಆಗಿರುತ್ತೆ, ಕೆಲವ್ರಿಗೆ ಸರಿಯಾದಂಥ ಒಂದು ಪೋಷಣೆ ಇಲ್ಲದೆ ಸರಿಯಾದಂಥ ಒಂದು ನ್ಯೂಟ್ರಿಷನ್ ಇಲ್ದಿರಾ, ಇಲ್ಲ ಪಿ ಸಿ ಓ ಎಸ್ ಪಿ ಸಿ ಓ ಡಿ ಪ್ರಾಬ್ಲಮ್ಸ್ ಥೈರಾಯ್ಡ್ ಪ್ರಾಬ್ಲಮ್ಸ್ ಇಲ್ಲ ಪೀರಿಯಡ್ಸ್ ಇರ್ರೆಗ್ಯುಲರ್ ಏನೋ ಒಂದು ತೊಂದರೆ ಆಗಿಬಿಟ್ಟು ಅದು ಮೊದಲೇ ಆಗಿರುತ್ತೆ, ಅದು ನಿಮಗೆ ಗೊತ್ತಿರಲ್ಲ, ಅವಾಗ ವೀಕ್ ಆಗಿರುತ್ತೆ. ಸೊ ಇಂಪ್ಲಾಂಟೇಷನ್ ಅಂದರೆ ಉತ್ಪತ್ತಿ ಆಗಿರುವಂತಹ ಭ್ರೂಣ ಮಗು ಬಂದು ಪ್ಲೆಸೆಂಟ ಅದು ಎಲ್ಲ ನೋಟಿಗೆ ಇರುತ್ತೆ, ಬಂದು ಅದು ಒಂದು ಗರ್ಭಕೋಶದಲ್ಲಿ ಆಕ್ಯುಪೈ ಮಾಡಬೇಕು, ತನ್ನ ಸ್ಥಳವನ್ನು ತಾನು ಪಡ್ಕೋಬೇಕು, ಅದು ಬೆಳೆಯೋದಕ್ಕೆ ಒಂದು ಸ್ಥಳ ಬೇಕಲ್ವಾ. ಸೊ ಅದು ಒಂದು ಸೈಡಲ್ಲೋ ಮಧ್ಯದಲ್ಲೋ ಇಲ್ಲ ಮೇಲ್ಭಾಗನೋ ಕೆಳಭಾಗನೋ ಬಂದು ಫಿಕ್ಸ್ ಆಗುತ್ತೆ. ಆ ಫಿಕ್ಸ್ ಆಗುವಂಥ ಟೈಮಲ್ಲಿ ಗರ್ಭಕೋಶದಲ್ಲಿ ಯಾವತ್ತು ನಡೀದೇ ಇರುವಂತಹ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಈಗ ಗರ್ಭಕೋಶದ ಕೆಲಸ ಏನು, ನಮಗೆ ಮಂತ್ಲಿ ಪೀರಿಯಡ್ಸ್ ಆಗುವಂಥದ್ದು, ಸೊ ಅಂಥದ್ದು ಒಂದು ವಾತಾವರಣ ಯಾವಾಗೂ ಇರುತ್ತೆ. ಬಟ್ ಪ್ರೆಗ್ನೆನ್ಸಿ ಆದಮೇಲೆ ಅಲ್ಲಿ ಒಂದು ಸಿಚುಯೇಷನ್ ಅನ್ನೋದು ಚೇಂಜ್ ಆಗುತ್ತೆ. ಪಾಪು ಬಂದು ಅಲ್ಲಿ ಇಂಪ್ಲಾಂಟೇಷನ್ ಆಗುವಂಥ ಟೈಮಲ್ಲಿ ಯುಟ್ರಸ್ಗೆ ಕನ್ಫ್ಯೂಷನ್ ರೀತಿ ಅಂದರೆ ಇವಾಗ ನಾನು ನಿಮ್ಗೆ ಅರ್ಥ ಆಗೋ ರೀತಿ ಹೇಳಬೇಕು ಅಂದರೆ ಏನೋ ಒಂದು ರೀತಿ ಕನ್ಫ್ಯೂಷನ್ ಅನ್ನೋ ಆ ಥರ ಹೇಳ್ಬೋದು. ಈಗ ನಾವು ಒಂದು ಒಳ್ಳೆ ವಾತಾವರಣದಲ್ಲಿ ಸಡನ್ನಾಗಿ ಒಂದು ಚಳಿನೋ ಇಲ್ಲ ಒಂದು ಜಾಸ್ತಿ ಸೆಕೆನೋ ಆದಾಗ ನಮ್ಗೆ ಹೇಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗುತ್ತೋ ಅದೇ ಥರನೇ ಪಾಪು ಬಂದು ಇಂಪ್ಲಾಂಟ್ ಆಗುವಾಗ ಆ ಜಾಗದಲ್ಲಿ ಬಂದು ಫಿಕ್ಸ್ ಆಗುವಾಗ ಸ್ವಲ್ಪ ಬ್ಲೀಡಿಂಗ್ ಅನ್ನೋದು ಬಂದು ಇರುತ್ತೆ, ಕೆಲವ್ರಿಗಾಗುತ್ತೆ ಕೆಲವ್ರಿಗಾಗಲ್ಲ. ಸೊ ಫಸ್ಟ್ ಟ್ರೈಮೆಸ್ಟ್ರಲ್ಲಿ ಈ ಕಾರಣಕ್ಕೆ ಜರ್ನಿ ಮಾಡಬಾರ್ದು ಅಂತ ಹೇಳೋದು. ನೀವು ಈ ಟೈಮಲ್ಲಿ ಜರ್ನಿ ಮಾಡೋದು, ಬೈಕಲ್ಲಿ ಟ್ರಾವೆಲ್ ಮಾಡೋದು, ಈ ರೋಡ್ಗಳಲ್ಲೆಲ್ಲ ಸ್ಪೀಡ್ ಬ್ರೇಕರ್ಸ್ನ ಜೋರಾಗಿ ಎಕ್ಸೋದು ಆ್ಯಂಡ್ ನೆಕ್ಸ್ಟು ಆಟೋಗಳಲ್ಲಿ ಜಾಸ್ತಿ ಹೋಗೋದು ಇಂಥವೆಲ್ಲ ಮಾಡೋವಾಗ ಆ ಟೈಮಿಂಗ್ ಅನ್ನೋದು ಯಾವಾಗ ಅನ್ನೋದು ನಮ್ಗೆ ಗೊತ್ತಿಲ್ಲ, ಇಂಪ್ಲಾಂಟೇಷನ್ ಅನ್ನೋದು. ಸೊ ಆ ಟೈಮಲ್ಲಿ ಯಾವಾಗ ಬೇಕಾದರೂ ಅದು ತೊಂದರೆ ಆಗ್ಬೋದು ಅನ್ನೋ ಕಾರಣಕ್ಕೆ ಜರ್ನಿನ ಮೊದಲನೇದಾಗಿ ಜರ್ನಿನ ಬಂದು ಅವಾಯ್ಡ್ ಮಾಡಿ. ಓಕೆನಾ? ಎರಡನೇದು ಬಂದು ಹೀಟ್ ಪದಾರ್ಥಗಳನ್ನು ಅವಾಯ್ಡ್ ಮಾಡಬೇಕು. ಉದಾಹರಣೆಗೆ ನಿಮಗೆ ಖಾರ ಇಷ್ಟ ಅಂದರೆ ಖಾರ ಅವಾಯ್ಡ್ ಮಾಡಿ. ಈ ವಾಯು ಪದಾರ್ಥಗಳು ಈ ಆಲೂಗಡ್ಡೆ ಮತ್ತು ಈ ಬದನೆಕಾಯಿ ಐಟಮ್ಸು ಆ್ಯಂಡ್ ನೆಕ್ಸ್ಟು ಈ ಬಜ್ಜಿ ಹಾಕ್ತಾರಲ್ಲ ಮೆಣಸಿನ್ಕಾಯಿ ಅದು, ಈ ಥರ ಖಾರದ ಐಟಮ್ಸು, ಈ ಗೆಣಸು, ನಿಮಗೆ ಯಾವುದು ಫುಡ್ ಅಲರ್ಜಿನೋ ಅದನ್ನೆಲ್ಲ ಪ್ರೆಗ್ನೆನ್ಸಿಯಲ್ಲಿ ಇನ್ನೂ ಅವಾಯ್ಡ್ ಮಾಡಬೇಕು. ಅವಾಗ ಇನ್ನೂ ಅದು ಅಲರ್ಜಿ ಆಗುತ್ತೆ. ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಬಂದು ನಿಮ್ಮ ಒಂದು ಡೈಜೆಸ್ಟಿವ್ ಸಿಸ್ಟಮ್ ಆಗ್ಬೋದು, ನಿಮ್ಮ ಬಾಡಿ ಎಂಟೈರ್ ಬಾಡಿ ಆಗಿರ್ಬೋದು ತುಂಬ ಸೆನ್ಸಿಟಿವ್ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಬೇಡದೇ ಇರೋ ವಿಷಯಗಳನ್ನು ಮಾಡಕ್ಕೆ ಹೋಗ್ಬೇಡಿ. ಊಟ ಮಾಡೋವಾಗಲೂ ಅಷ್ಟೇ, ಚೆನ್ನಾಗಿ ಜೀರ್ಣ ಆಗುವಂಥ ಫುಡ್ಡು. ಹೇಗೂ ಫಸ್ಟ್ ಟ್ರೈಮೆಸ್ಟ್ರಲ್ಲಿ ಜಾಸ್ತಿ ನಿಮಗೆ ಬಂದು ಏನು ಹೇಳೋದು ಗಟ್ಟಿ ಸಾಲಿಡ್ ಆಗಿ ತಿನ್ನೋದು ತುಂಬ ಕಷ್ಟ ಆಗುತ್ತೆ. ಸೊ ಲಿಕ್ವಿಡ್ ಆಗಿ ಜಾಸ್ತಿ ತೊಗೋಬೇಕು. ಜ್ಯೂಸಸ್ಸು ಆದಷ್ಟು ಪೊಮಾಗ್ರನೇಟ್ ಜ್ಯೂಸ್ ತಗೊಳ್ಳಿ. ಯಾವ್ಯಾವ ಜ್ಯೂಸ್ ಸೇಫ್ ಅಂತಂದರೆ ಫಸ್ಟ್ ಟ್ರೈಮೆಸ್ಟ್ರಲ್ಲಿ ನಿಮಗೆ ಪೊಮಾಗ್ರನೇಟ್ ತುಂಬ ಸೇಫ್, ಆ್ಯಪಲ್ ಸೇಫು, ಆರೆಂಜು ಸೇಫು, ಮತ್ತು ಕಿವಿ ಫ್ರೂಟ್ಸು, ಡ್ರ್ಯಾಗನ್ ಫ್ರೂಟ್, ಬನಾನಾ ಬಂದು ಏಲಕ್ಕಿ ಬನಾನಾ ತಗೊಳ್ಳಿ. ಸೊ ಈ ರೀತಿ ಫ್ರೂಟ್ಸು ಬಂದು ತುಂಬ ಸೇಫು. ಯಾವುದಪ್ಪ ಸೇಫ್ ಇಲ್ಲ ಅಂತಂದರೆ ನೀವು ಪಪಾಯ ತಗೋಬಾರ್ದು, ಪೈನಾಪಲ್ ತಗೋಬಾರ್ದು, ಆ್ಯಂಡ್ ನೆಕ್ಸ್ಟು ಫ್ರೀಸ್ ಆಗಿರುವಂತಹ ಅಂದರೆ ಫ್ರೋಝನ್ ಬೆರ್ರೀಸ್ ಅಂತ ಹೇಳ್ತಾರೆ, ಅಂದರೆ ಫ್ರೀಸ್ ಮಾಡಿರುವಂಥ ಬೆರ್ರೀಸ್ ತಿನ್ನಬಾರ್ದು ಅಂತ ಹೇಳ್ತಾರೆ. ಸೊ ಈ ಥರ, ಸೊ ನಿಮಗೆ ಏನು ಸೇಫ್ ಆಗಿರುವಂಥ ಫುಡ್ಸ್ ಅದನ್ನೇ ನೀವು ಬಂದು ಸೆಲೆಕ್ಟ್ ಮಾಡಬೇಕು. ತರಕಾರಿ ಅಂತ ಬಂದಾಗ ಈ ಆಗಲಕಾಯಿ, ಬದನೆಕಾಯಿ ಇಂಥವನ್ನೆಲ್ಲ ಅವಾಯ್ಡ್ ಮಾಡಿ. ಆಗಲಕಾಯಿ ಬದನೆಕಾಯಿ ಎಲ್ಲ ಕಸರೆ ಆಗಿರುತ್ತೆ, ಆಗಲಕಾಯಿ ಮತ್ತು ಬದನೆಕಾಯಿ ಬಂದು ನಿಮ್ಗೆ ಅಲರ್ಜಿ ಕೊಡುತ್ತೆ. ಸೊ ಅಂಥವನ್ನೆಲ್ಲ ಹಸೆಮೆಣಸಿನ್ಕಾಯಿ, ಈ ಆಲೂಗಡ್ಡೆ ತುಂಬ ವಾಯು ಕೊಡುತ್ತೆ.
ಫಸ್ಟ್ ಟ್ರೈಮಿಸ್ಟರ್ ಅಲ್ಲಿ ಬಾಡಿ ತುಂಬಾನೇ ವೀಕ್ ಆಗಿರೋ ಕಾರಣದಿಂದ ನಿಮಗೆ ಏನೇ ಒಂದು ವಿಷಯ ಮಾಡಕ್ಕೋದ್ರೂ ಅದು ಡಬಲ್ ಆಗಿ ನಿಮಗೆ ರಿಯಾಕ್ಟ್ ಆಗುತ್ತೆ. ಸೊ ಆ ರೀತಿ ಮಾಡ್ಕೋಬೇಕು. ಆ್ಯಂಡ್ ನೆಕ್ಸ್ಟ್ ಬಂದು ಹಾಸ್ಪಿಟ್ಲ್ಗೆಲ್ಲ ಕರೆಕ್ಟ್ ಆಗಿ ಹೋಗ್ಬೇಕು. ನನ್ನ ಪ್ರಕಾರ ಒಂದು 2-3 ವಿಸಿಟ್ ಇರುತ್ತೆ ಅಷ್ಟೇ, ನೀವು ಒಂದು ಬ್ಲಡ್ ಚೆಕಪ್ ಒಂದು ಸ್ಕ್ಯಾನು ಅಷ್ಟೇ. ಆ ಬ್ಲಡ್ ಚೆಕಪ್ ಅಲ್ಲೇ ಡಾಕ್ಟರ್ ವಿಸಿಟ್ ಮುಗ್ದಿರುತ್ತೆ, ಒಂದು 2 ಸಲ ಇರುತ್ತೆ. ಸೊ ಈ ಸ್ಕ್ಯಾನ್ಗಳು ಫಸ್ಟ್ ಅಲ್ಲಿ ಮಾಡಿಸುವಂತ ಸ್ಕ್ಯಾನ್ ತುಂಬಾ ಮುಖ್ಯ. ಅದು ಮಗುವಿನ ಇಂಪ್ಲಾಂಟೇಷನ್ ಹೇಗಿದೆ, ಮಗುವಿನ ಬೆಳವಣಿಗೆ ಹೇಗಿದೆ, ಮಗು ತೂಕ ಚೆನ್ನಾಗಿ ಬರ್ತಾ ಇದೆಯಾ, ಇದನ್ನೆಲ್ಲಾನು ಕಂಡಿಡಿದು ಬಿಡ್ತಾರೆ. ಸೊ ನೀವೇನೇ ಇದ್ರೂ ಫಸ್ಟ್ ಟ್ರೈಮಿಸ್ಟರ್ ಅಲ್ಲಿ ಮಾಡಿಸುವಂತ ಸ್ಕ್ಯಾನ್ ಬ್ಲಡ್ ಟೆಸ್ಟ್ ತುಂಬಾ ಮುಖ್ಯ. ಬ್ಲಡ್ ಟೆಸ್ಟ್ ಅಲ್ಲಿ ಏನೇನು ಮಾಡ್ತಾರೆ, ಸೊ ನಿಮ್ಗೆ ಡಯಾಬಿಟಿಸ್ ಇದೆಯಾ ನೋಡ್ತಾರೆ, ಥೈರಾಯ್ಡ್ ಸಿಸ್ಟಮ್ ಅಂದ್ರೆ ಥೈರಾಯ್ಡ್ ಏನಾದ್ರೂ ಇದೆಯಾ, ಜಾಸ್ತಿ ಇದೆಯಾ, ಕಮ್ಮಿ ಇದೆಯಾ, ಇಲ್ಲ ಏನಿದೆ ಅನ್ನೋದ್ರ ಬಗ್ಗೆ ಕಂಡುಹಿಡಿತಾರೆ. ಇನ್ಫೆಕ್ಷನ್ಸ್ ಏನಾದ್ರೂ ಇದೆಯಾ ಬ್ಲಡ್ ಅಲ್ಲಿ ಅಂತ ಕಂಡುಹಿಡಿತಾರೆ. ಇದು ಸೇಫ್ ಪ್ರೆಗ್ನೆನ್ಸಿನ ಅಂತ ಕಂಡುಹಿಡಿತಾರೆ. ಆ್ಯಂಡ್ ನೆಕ್ಸ್ಟ್ ನಿಮ್ಗೆ ಬ್ಲಡ್ ಟೆಸ್ಟ್ ಇದೆಲ್ಲಾನು ಮಾಡುವಾಗ ಖಂಡಿತವಾಗ್ಲೂ ಮಾಡಿಸ್ಕೋಬೇಕು. ಯೂರಿನ್ ಟೆಸ್ಟ್ ಮಾಡ್ತಾರೆ, ಇದೆಲ್ಲಾನು ಮಾಡಿಸ್ಕೊಳ್ಳಿ. ಸ್ಕ್ಯಾನ್ ಅಲ್ಲಿ ಬಂದು ನಿಮಗೆ ಇಂಪಾರ್ಟೆಂಟ್ ಆಗಿ ನೋಡೋದು ಬಂದು ಮಗುವಿನ ನೋಸ್ ಬೋನ್, ಮಗುವಿನ ಮೂಗಿನ ಮೂಳೆ ಬಂದು ಚೆನ್ನಾಗಿ ಬೆಳವಣಿಗೆ ಆಗಿದೆ ಅಂತ. ಸೊ ಮಗುವಿನ ನೋಸ್ ಬೋನ್ ಬಂದು ಸ್ವಲ್ಪ ಬಂದಿದ್ರೇನೆ 3 ಮಂತ್ಸ್ ಅಲ್ಲಿ ಅದೊಂದು ಒಳ್ಳೆ ರೀತಿಯಾಗಿ ಇಂಪ್ರೂವ್ಮೆಂಟ್ ಅಂತ ಅರ್ಥ. ಸೊ ನನಗೂ ಕೂಡ 2 ಟೈಮ್ಸ್ ಮಾಡಿದ್ರು 3 ಮಂತ್ಸ್ ಅಲ್ಲಿ. ಸೊ ಫಸ್ಟ್ ಸ್ಕ್ಯಾನ್ ಗೊತ್ತಾಗ್ಲಿಲ್ಲ, ಸೆಕೆಂಡ್ ಸ್ಕ್ಯಾನ್ ಅಲ್ಲಿ ಅದನ್ನ ಡಾಕ್ಟರ್ ಮೆನ್ಷನ್ ಮಾಡಿ ಕಳಿಸಿದಾಗ ಅದೊಂದನ್ನೇ ನೋಡಿದ್ರು. ಸೊ ಒತ್ತಿ ಒತ್ತಿ ನೋಡ್ತಾರೆ, ಅದು ಸ್ಕ್ಯಾನ್ ಮಾಡುವಾಗ ಏನು ನಿಮಗೆ ಭಯ ಆಗೋದಿಲ್ಲ. ಸೊ ಈ ರೀತಿ ಫುಡ್ಗಳನ್ನೆಲ್ಲ ನೀವು ನೋಡ್ಕೋಬೇಕು. ಆ್ಯಂಡ್ ನೆಕ್ಸ್ಟ್ ಮಲಗೋದು ಕೂಡ ಚೆನ್ನಾಗಿ ನಿದ್ದೆ ಮಾಡ್ಬೇಕು ನೈಟ್ ಟೈಮಲ್ಲಿ. ವಾಮಿಟಿಂಗ್ ಆ್ಯಂಡ್ ನೆಕ್ಸ್ಟ್ ನಿಮಗೆ ಬೆನ್ನೋವು ಸೊಂಟ ನೋವು ಕೆಲವ್ರಿಗೆ ಇರುತ್ತೆ, ವಾಮಿಟಿಂಗ್ ಕಂಟ್ರೋಲ್ ಆಗಿರೋ ನಿಜವಾಗ್ಲೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಕೆಲವ್ರಿಗೆ ಸೆನ್ಸೇಷನ್ ಆಗಿದ್ರೆ ಕೆಲವ್ರಿಗೆ ಖಂಡಿತವಾಗ್ಲೂ ವಾಮಿಟ್ ಬರುತ್ತೆ. ಸೊ ಆ ರೀತಿ ವಾಮಿಟ್ ಬರ್ತಾ ಇದೆ ಅಂತಂದ್ರೆ ನೀವು ನಿಮ್ಗೆ ಯಾವ್ದು ಇಷ್ಟನೋ ಆ ಫುಡ್ಡನ್ನೇ ನೋಡ್ಬೇಕು, ಅದು ಸೇಫ್ ಆಗಿದೆಯಾ. ಈ ಮೊಸರನ್ನ ಅಂದ್ರೆ ಜಾಸ್ತಿ ಮೊಸರು ಹಾಕೋಬೇಡಿ, ಸ್ವಲ್ಪ ಮೊಸರು ಹಾಕೊಂತೀನಿ, ಅದಕ್ಕೆ ಪೊಮಾಗ್ರಾನೇಟ್ ಎಲ್ಲ ಸೇರಿಸ್ಕೊಂತೀನಿ. ಕೆಲವ್ರಿಗೆ ಬೇಳೆ ಅನ್ನ ಇಷ್ಟ ಆಗಲ್ಲ, ಅನ್ನ ವಿಜಿಲ್ ಕೂಗದೆ ಇಷ್ಟ ಆಗಲ್ಲ, ಏನು ಇಷ್ಟ ಆಗಲ್ಲ. ಆ ಟೈಮಲ್ಲಿ ನನಗೂ ಕೂಡ ಅದೇ ತರ ಇತ್ತು. ಸೊ ಡ್ರೆಸ್ ಸ್ಮೆಲ್ ಕೂಡ, ನಾರ್ಮಲ್ ಸ್ಯಾರಿ ಸ್ಮೆಲ್ ಕೂಡ ಇಷ್ಟ ಆಗಲ್ಲ ಆ ಟೈಮಲ್ಲಿ, ತುಂಬಾ ಕಷ್ಟವಾಗಿ ಫೀಲ್ ಆಗುತ್ತೆ. ಸೊ ನಿಮ್ಗೆ ಏನದು ಸೇಫ್ ಆಗಿರತ್ತೋ ಆದಷ್ಟು ಸಾಲಿಡ್ ಆಗಿ ತಿನ್ನಕ್ಕಾಗ್ಲಿಲ್ಲ ಅಂದ್ರೂ ಲಿಕ್ವಿಡ್ ಆಗಿ ಆಪಲ್ ಜ್ಯೂಸು ಇಲ್ಲಾಂತಂದ್ರೆ ಪೊಮಾಗ್ರಾನೇಟ್ ಜ್ಯೂಸು ಈ ರೀತಿ ತಗೊಳ್ಳಿ. ಫುಡ್ ಆತರ ಎಳ್ನೀರೆಲ್ಲ ತಗೋಬಹುದು, ಕಬ್ಬಿನ ಜ್ಯೂಸ್ ಎಲ್ಲ ತಗೋಬೇಡಿ ಫಸ್ಟ್ ಟ್ರೈಮಿಸ್ಟ್ರಲ್ಲಿ, ಅದು ಸ್ವಲ್ಪ ಹೀಟ್ ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟ್ ಮೊಳಕೆ ಕಾಳು ಅಂತಂದ್ರೆ ಬಂದ್ರೆ ಹೆಸರು ಕಾಳಿನ ಮೊಳಕೆ ಕಾಳು ಸಾಂಬಾರು, ಕಡಲೆಕಾಳಿನ ಮೊಳಕೆ ಕಾಳಿನ ಸಾಂಬಾರು ತಗೋಬಹುದು. ನಾನ್ ವೆಜ್ ಎಲ್ಲ ತಿನ್ಬೋದಾ ಅಂದ್ರೆ ಹೆವಿ ಹೀಟ್ ಇರುವ ನಾನ್ ವೆಜ್ ಬೇಡ, ಕುರಿ ಮಾಂಸ ತಗೊಳ್ಳಿ. ನಾಟಿ ಕೋಳಿ ಅಂತಂದ್ರೂ ಒಂಚೂರು ಚೂರು ಜಾಸ್ತಿ ಬೇಡ ಫಸ್ಟ್ ಟ್ರೈಮಿಸ್ಟ್ರಲ್ಲಿ, ಆದಷ್ಟು ಅವಾಯ್ಡ್ ಆಗಿ. ನಾವೇನೇ ತಿಂದ್ರು ಸ್ವಲ್ಪನೇ, ಈ ಉಪ್ಪಿನಕಾಯಿ ಹೇಗೆ ನಾವು ಬಂದು ನಂಚ್ಕೋತೀವೋ ಅದೇ ಥರನೇ ಹೀಟ್ ಐಟಮ್ಸ್ನೆಲ್ಲ ನೋಡ್ಕೊಂಡು ತಗೋಬೇಕು. ಜಾಸ್ತಿಯಾಗಿ ತಗೊಂಡ್ರೆ ಖಂಡಿತವಾಗ್ಲೂ ರಿಯಾಕ್ಷನ್ ಆಗುತ್ತೆ. ಮತ್ತೆ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ನಿಮಗೆ ಇಂಜೆಕ್ಷನ್ಸ್ ಇರಬಹುದು. ಕೆಲವ್ರಿಗೆ ನಮಗೆ ಡಿ ಟಿ ಇಂಜೆಕ್ಷನ್ ಅಂತ ಹಾಕ್ತಿದ್ರು, ಇವಾಗ ಬಂದು ಡಿ ಟಿನೋ ಅಂತ ಏನೋ ಬಂದಿದೆ. ಸೊ ನೀವೇನಿದ್ರು ಈಗ ಬಂದು ಜನರೇಷನ್ ಚೇಂಜ್ ಆಗ್ತಾ ಆಗ್ತಾ ಇಂಜೆಕ್ಷನ್ಸ್ ಕೂಡ ಚೇಂಜ್ ಆಗುತ್ತೆ. ಸೊ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಇಂಜೆಕ್ಷನ್ಸ್ ಇರ್ತವೆ, ಇನ್ಫೆಕ್ಷನ್ ಆಗಬಾರ್ದು, ಸೇಫ್ ಪ್ರೆಗ್ನೆನ್ಸಿ ಆಗಿರಬೇಕು, ಪೂರ್ತಿಯಾಗಿ ಪಾಪುನ ಕ್ಯಾರಿ ಮಾಡೋದಕ್ಕೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಂಜೆಕ್ಷನ್ಸ್ನ ಹಾಕ್ತಾರೆ. ಮತ್ತೆ ಮಗುಗೂ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಬೆಳವಣಿಗೆ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ನಿಮಗೆ ಇನ್ಫೆಕ್ಷನ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಂಜೆಕ್ಷನ್ಸ್ನ ನಿಮಗೆ ಹಾಕ್ತಾರೆ. ಸೊ ನೀವು ಅದನ್ನು ಫಸ್ಟ್ ತಿಳ್ಕೊಂಡು ಡಾಕ್ಟರ್ ಹತ್ರ ಕೇಳಿ ಇದು ಮಾಡ್ಕೊಳ್ಳಿ. ಗೌರ್ಮೆಂಟ್ಸ್ ಹಾಸ್ಪಿಟ್ಲೇ ಆಗಿರಲಿ, ಪ್ರೈವೇಟೇ ಆಗಿರಲಿ, ಒಂದು ಒಳ್ಳೆ ಟ್ರೀಟ್ಮೆಂಟ್ ಎಲ್ಲ ಕಡೆಯೂ ಇದೆ. ಸೊ ನಿಮಗೆ ಅದು ವರಿ ಬೇಡ, ನಾವು ಪ್ರೈವೇಟ್ಗೆ ತೋರಿಸ್ಕೋಬೇಕಾ ಗೌರ್ಮೆಂಟ್ಗೆ. ನಾನು ಬಂದು 2 ಮಗುಗೂ ಅಷ್ಟೇ, ಸೊ ಫಸ್ಟ್ ಪಾಪುಗೆ ಫುಲ್ ಗೌರ್ಮೆಂಟಲ್ಲೇ ತೋರಿಸ್ಕೊಂಡಿದ್ದು, ಸೆಕೆಂಡ್ ಪಾಪುಗೆ ಬಂದು ಪ್ರೈವೇಟಲ್ಲಿ ತೋರಿಸ್ಕೊಂಡೆ ನನಗೆ ಫಸ್ಟ್ ಟೈಮಲ್ಲಿ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು ಅನ್ನೋ ಕಾರಣಕ್ಕೆ. ಬಟ್ ಈಗೆಲ್ಲನೂ ಚೆನ್ನಾಗಿ ನೋಡ್ತಾರೆ. ಸೊ ಹಾಗಾಗಿ ಯಾರೂ ಅಷ್ಟೇ ಇವತ್ತು ನಾಳೆ ಅಂತೆಲ್ಲ ಅಂದ್ಕೊಂಡು ರಾಜಿ ಮಾಡ್ಕೋಬಾರ್ದು. ಸ್ಕ್ಯಾನ್ ಆಗಲಿ ಬ್ಲಡ್ ಚೆಕಪ್ ಆಗಲಿ ಅದು ಆಯಾ ಟೈಮ್ಗೆ ಅರ್ಲಿ ಸ್ಟೇಜ್ ಅಂತ ಇರುತ್ತೆ, ನೀವು ಅದನ್ನು ಬಿಟ್ಟು ಮಾಡಿಸ್ಕೊಂಡ್ರೆ ಏನು ಗೊತ್ತಾಗಲ್ಲ ಸ್ಕ್ಯಾನಿಂಗಲ್ಲಿ. ಸೊ ಕರೆಕ್ಟ್ ಟೈಮ್ಗೆ ಸ್ಕ್ಯಾನ್ ಮಾಡಿಸ್ಕೊಳ್ಳಿ, ಕರೆಕ್ಟ್ ಟೈಮ್ಗೆ ಹೆಲ್ದಿ ಆಗಿರಬೇಕು. ಆ್ಯಂಡ್ ನೆಕ್ಸ್ಟ್ ಈ ಟೈಮಲ್ಲಿ ಕೂಡ ಗಂಡ ಹೆಂಡತಿಯ ದಾಂಪತ್ಯ ತುಂಬಾ ಲಿಮಿಟ್ ಆಗಿರಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಪಾಪುವಿನ ಇನ್ನೂ ಬೆಳವಣಿಗೆ ತುಂಬ ಅರ್ಲಿ ಸ್ಟೇಜ್ ಆಗಿರೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಡಾಕ್ಟರ್ಸೇ ಹೇಳುವಂತಹ ಟಿಪ್ಸ್ ಇದು. ಸೊ ನನಗೆ ಗೊತ್ತಿರುವಂತಹ ಎಲ್ಲ ಟಿಪ್ಸ್ ಅನ್ನು ಸರ್ಚ್ ಮಾಡಿ ಹೇಳಿದ್ದೀನಿ. ಸೊ ಆರಾಮಾಗಿರಿ, ಕಾಮಾಗಿರಿ, ವಾಂತಿ ಎಲ್ಲ ಬಂದರೆ ಕೆಮ್ಮು ಬಂದರೆ ಮಗುಗೆ ತೊಂದರೆ ಅಂತ ಅನ್ಕೋಬೇಡಿ, ಏನು ತೊಂದರೆ ಆಗಲ್ಲ. ಆ ರೀತಿ ವಾಮಿಟ್ ಬಂದರೂ ವಾಮಿಟ್ ಮಾಡಿಬಿಡಿ, ನಿಮ್ಗೆ ಏನೇನು ಇಷ್ಟ ಆಗುತ್ತೋ ಸುಸ್ವಲ್ಪ ತಿನ್ನಿ, ಮತ್ತೆ ರೋಡ್ ಸೈಡ್ ಫುಡ್ಸು ಫಾಸ್ಟ್ ಫುಡ್ಸ್ನೆಲ್ಲೂ ಅವಾಯ್ಡ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಟೇಕ್ ಕೇರ್, ಬಾಯ್.